ಪ್ರಕೃತಿಯ ಕೊಡುಗೆಯಾದ ಮಾನವನು ಇಡೀ ಜಗತ್ತನ್ನೇ ಬದಲಿಸಿದನು. ಬೆಂಕಿಯ ಕಿಡಿಯನ್ನು ಶೋಧಿಸಿ ಜೀವನಕ್ಕೆ ವೇಗ ಮತ್ತು ಹೊಸ ತಿರುವು ನೀಡಿದನು. ಚಕ್ರಗಳ ಆವಿಷ್ಕಾರ ಮಾಡಿದನು. ಹೊಟ್ಟೆ ತುಂಬಲು ಹೊಲ ಗದ್ದೆಗಳಲ್ಲಿ ದವಸ ಧಾನ್ಯ ಬೆಳೆಸಿದನು. ಈ ತರಹ ಮನುಷ್ಯನು ತನ್ನ ಜೀವನವನ್ನು ಸಮೃದ್ಧಿಗೊಳಿಸಿದನು. ತದನಂತರ ಮನುಷ್ಯನು ಇನ್ನೂ ಅನೇಕ ಶೋಧನೆಗಳನ್ನು ಮಾಡಿದನು. ಇಂಥ ಕ್ರಾಂತಿಕಾರಿ ಶೋಧಗಳಲ್ಲಿ ವಿದ್ಯುಚ್ಛಕ್ತಿ ಒಂದು. ಇದು ನಿಮ್ಮೆಲ್ಲರ ಜೀವನದ ಶೈಲಿಯನ್ನೇ ಬದಲಿಸಿತು. ಅದು ಎಷ್ಟರ ಮಟ್ಟಿಗೆ ಅಂದರೆ, ಇಂದು ನಾವು ವಿದ್ಯುಚ್ಛಕ್ತಿಯ ವಿನಾ ಜೀವನದ ಕಲ್ಪನೆಯನ್ನು ಮಾಡುವಂತಿಲ್ಲ. ಇದು ನಿಮಗೆ ಗೊತ್ತೇ, ಇಂದಿನ ಈ ಯುಗದಲ್ಲೂ ನಮ್ಮ ದೇಶದ ಜನಸಂಖ್ಯೆಯ ಬಹುದೊಡ್ಡ ಪಾಲು ವಿದ್ಯುಚ್ಛಕ್ತಿಯ ಉಪಯೋಗದಿಂದ ವಂಚಿತವಾಗಿದೆ ಮತ್ತು ಇದರ ನೇರ ಪರಿಣಾಮ ನಮ್ಮ ದೇಶದ ಪ್ರಗತಿಯ ಮೇಲೆ ಆಗುತ್ತಿದೆ. ಇದಕ್ಕಾಗಿ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ವಿದ್ಯುತ್ತಿನ ಅವಶ್ಯಕತೆ ಇದೆ. ಆದರೆ ಒಂದು ಪ್ರಶ್ನೆ, ಅದೇನೆಂದರೆ ಹೆಚ್ಚಿನ ಪ್ರಮಾಣದಲ್ಲಿ ವಿದ್ಯುಚ್ಛಕ್ತಿ ಬರುವುದಾದರೂ ಎಲ್ಲಿಂದ? ಈ ಪ್ರಶ್ನೆಯ ಮೊದಲು ನಾವು ವಿದ್ಯುಚ್ಛಕ್ತಿ ನಮಗೆ ಹೇಗೆ ಸಿಗುತ್ತದೆ ಅಂತ ತಿಳಿದುಕೊಳ್ಳೋಣವೆ? ಗೆಳೆಯರೆ, ಎಲ್ಲಕ್ಕಿಂತ ಮೊದಲು ನಾವು ನಿಮಗೆ ಭಾರತದಲ್ಲಿ ವಿದ್ಯುತ್ ಉತ್ಪಾದಿಸುವ ಶಕ್ತಿಯ ಮೂಲಗಳು ಯಾವ ಯಾವುದು ಇದೆ ಅಂತ ಹೇಳುತ್ತೇವೆ. ಈ ಶಕ್ತಿಯ ಮೂಲಗಳು ಕಲ್ಲಿದ್ದಲು, ತೈಲ ಮತ್ತು ನೈಸರ್ಗಿಕ ಅನಿಲ, ನೀರು, ಗಾಳಿ, ಸೂರ್ಯನ ಬಿಸಿಲು ಮತ್ತು ಅಣುಶಕ್ತಿ ಅಥವಾ ಪರಮಾಣು ಊರ್ಜೆ. ಅಂದ ಹಾಗೆ ನಿಮಗೆ ತಿಳಿದಿರುವಂತೆ ಅತಿ ಹೆಚ್ಚು ವಿದ್ಯುತ್ ಕಲ್ಲಿದ್ದಲಿನಿಂದ ತಯಾರಾಗುತ್ತದೆ. ಆದರೆ ಇದು ನವೀಕರಿಸಲಾರದ ಸಂಪನ್ಮೂಲವಾಗಿರುವುದರಿಂದ ಬಹುಕಾಲದವರೆಗೆ ವಿದ್ಯುಚ್ಛಕ್ತಿ ತಯಾರಿಸಲು ಸಾಧ್ಯವಿಲ್ಲ. ಮತ್ತು ಕಲ್ಲಿದ್ದಲಿನಿಂದ ವಿದ್ಯುತ್ ತಯಾರಿಸುವುದರಿಂದ ವಾತಾವರಣದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತದೆ. ಇದರಿಂದಾಗಿ ನಮಗೆ ವಿದ್ಯುಚ್ಛಕ್ತಿಗೆ ಬೇರೆ ಶಕ್ತಿಯ ಮೂಲಗಳ ಬಗ್ಗೆ ವಿಚಾರಿಸಬೇಕಾಗಿದೆ. ಬನ್ನಿ, ಈಗ ನಮ್ಮ ಎರಡನೇ ಶಕ್ತಿಯ ಮೂಲ ನೀರಿನ ಬಗ್ಗೆ ಮಾತನಾಡೋಣ. ನೀರು ನದಿಗಳಿಂದ ಬರುತ್ತದೆ ಮತ್ತು ನದಿಗಳು ಸೀಮಿತವಾಗಿರುವ ಕಾರಣ ಈ ಶಕ್ತಿಯ ಮೂಲ ಕೂಡ ಸೀಮಿತವಾಗಿದೆ. ಅಷ್ಟೇ ಅಲ್ಲದೆ ನೀರಿನಿಂದ ವಿದ್ಯುಚ್ಛಕ್ತಿ ತಯಾರಿಸುವಾಗ ಬಹುದೊಡ್ಡ ಸಂಖ್ಯೆಯಲ್ಲಿ ಜನರನ್ನು ಸ್ಥಳಾಂತರಿಸಿ ಪುನರ್ವಸತಿ ಸ್ಥಾಪಿಸುವ ಸಮಸ್ಯೆ ಎದುರಾಗುತ್ತದೆ. ಇದರಿಂದಾಗಿ ನೀರಿನಿಂದಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ವಿದ್ಯುಚ್ಛಕ್ತಿ ಉತ್ಪಾದಿಸಲು ಸಾಧ್ಯವಿಲ್ಲ. ಅಂದಹಾಗೆ ಗೆಳೆಯರೆ, ಕಲ್ಲಿದ್ದಲು ಮತ್ತು ನೀರಿನಿಂದ ವಿದ್ಯುತ್ ಉತ್ಪಾದಿಸುವಾಗ ಯಾವ ಯಾವ ಸಮಸ್ಯೆಗಳು ಬರುತ್ತವೆ ಎಂಬುದನ್ನು ನಾವು ತಿಳಿದುಕೊಂಡಂತಾಯಿತು. ಬನ್ನಿ ಈಗ ತಿಳಿಯೋಣ ಸೂರ್ಯಶಕ್ತಿ ಮತ್ತು ಪವನಶಕ್ತಿಯ ಬಗ್ಗೆ. ಈ ಎರಡು ಶಕ್ತಿಯ ಮೂಲಗಳು ವಿದ್ಯುಚ್ಛಕ್ತಿ ಉತ್ಪಾದಿಸುವ ಸ್ವಚ್ಛ ಮತ್ತು ಹಸಿರು ವಿಕಲ್ಪವಾಗಿದೆ. ಆದರೆ ಇವುಗಳಿಂದ ವಿದ್ಯುತ್ ತಯಾರಿಸುವಾಗ ಅನೇಕ ಸಮಸ್ಯೆಗಳಿವೆ. ನಾವು ಸೌರ್ಯಶಕ್ತಿಯ ಬಗ್ಗೆ ಮಾತನಾಡುವುದಾದರೆ, ಇದರಿಂದ ಹೆಚ್ಚು ಪ್ರಮಾಣದಲ್ಲಿ ವಿದ್ಯುತ್ ಉತ್ಪಾದಿಸಲು ಬಹುದೊಡ್ಡ ವಿಶಾಲ ಖಾಲಿ ಮೈದಾನದ ಅವಶ್ಯಕತೆ ಇದೆ ಮತ್ತು ಈ ವಿದ್ಯುತ್ ತುಂಬಾ ದುಬಾರಿಯಾಗಿರುತ್ತದೆ. ಇದರ ಜೊತೆಗೆ ಮಳೆಗಾಲದಲ್ಲಿ ಮತ್ತು ರಾತ್ರಿಯ ಸಮಯದಲ್ಲಿ ಉಚಿತ ಪ್ರಮಾಣದಲ್ಲಿ ಬಿಸಿಲು ಇರದ ಕಾರಣ ವಿದ್ಯುತ್ ತಯಾರಿಸುವಲ್ಲಿ ಬಹಳಷ್ಟು ಸಮಸ್ಯೆಗಳು ಎದುರಾಗುತ್ತದೆ. ಇದೇ ಪ್ರಕಾರ ನಾವು ಪವನಶಕ್ತಿ ಬಗ್ಗೆ ಮಾತನಾಡುವುದಾದರೆ, ಅದರ ಮೂಲಕ ವಿದ್ಯುತ್ ತಯಾರಿಸಲು ಸಹ ಬಹಳಷ್ಟು ವಿಶಾಲ ಮೈದಾನದ ಅವಶ್ಯಕತೆ ಇದೆ. ಹಾಗೂ ಗಾಳಿಯ ವೇಗ ಮತ್ತು ನಿಯಂತ್ರಣ ಒಂದೇ ರೀತಿಯಲ್ಲಿ ಇರದ ಕಾರಣ ದೊಡ್ಡ ಪ್ರಮಾಣದಲ್ಲಿ ವಿದ್ಯುತ್ ತಯಾರಿಸಲು ಸಾಧ್ಯವಾಗುವುದಿಲ್ಲ. ಹಾಗಾದರೆ ಈಗ ನಮ್ಮಲ್ಲಿ ವಿದ್ಯುತ್ ತಯಾರಿಸಲು ಮತ್ತೆ ಯಾವ ವಿಕಲ್ಪಗಳಿವೆ ಎಂದು ತಿಳಿಯೋಣ. ಹಾಂ, ನಿಮ್ಮ ವಿಚಾರ ಸರಿಯಾಗಿದೆ. ಅಣುಶಕ್ತಿಯಿಂದ ಇದರಿಂದ ವಿದ್ಯುಚ್ಛಕ್ತಿ ತಯಾರಿಸಲು ನಮ್ಮ ದೇಶದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸಂಪನ್ಮೂಲ ಉಪಲಬ್ಧವಿದೆ. ಎರಡನೇದಾಗಿ, ಇದರಿಂದ ವಿದ್ಯುತ್ ತಯಾರಿಸುವಾಗ ವಾತಾವರಣಕ್ಕೆ ಯಾವುದೇ ನಷ್ಟ ಆಗುವುದಿಲ್ಲ. ಹಾಗೂ ಇದರಿಂದ ಉತ್ಪಾದಿಸುವ ವಿದ್ಯುತ್ ಶುದ್ಧ, ಸುರಕ್ಷಿತ, ಹಸಿರು ಮತ್ತು ಕಡಿಮೆ ಖರ್ಚಿನದ್ದಾಗಿರುತ್ತದೆ. ಹಾಗೂ ಅಣುಶಕ್ತಿಯ ಸಹಾಯದಿಂದ ಬಹಳಷ್ಟು ವರ್ಷಗಳವರೆಗೆ ದೊಡ್ಡ ಪ್ರಮಾಣದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಬಹುದಾಗಿದೆ. ಈ ಕಾರಣದಿಂದಾಗಿ ಹೆಚ್ಚಿನ ಬೇಡಿಕೆ ಪೂರೈಸಲು ಇದು ಸಂಪೂರ್ಣ ರೀತಿಯಲ್ಲಿ ಸಕ್ಷಮವಾಗಿದೆ. ಹಾಗಾದರೆ ಬನ್ನಿ ಗೆಳೆಯರೆ, ನಾವೆಲ್ಲರೂ ಸೇರಿ ವಿದ್ಯುತ್ನ ಈ ಸ್ವಚ್ಛ, ಸುರಕ್ಷಿತ, ಕಡಿಮೆ ವೆಚ್ಚದ ವಿಕಲ್ಪದ ಸ್ವಾಗತ ಮಾಡೋಣ. ಏಕೆಂದರೆ ನಮ್ಮ ದೇಶ ಭವ್ಯ ಸುವರ್ಣ ಭವಿಷ್ಯದೆಡೆಗೆ ಸಾಗಲಿ.